हाय हेलो नमस्कार वेलकम बैक टू माय यूट्यूब चैनल इवती नम वीडियो मटन दम बिरयानी यहाँ रीति अंतकोड़ता गई सीन यारू नु चल सब्सक्राइब मे प्लीज हीगे होगी नु चल सब्सक्राइब मे पक्दल बेल बटन क्ली याद इंत होस वीडियो हाकद्रुमेंगे फस्टु नोटिफिकेशन बरते मटन दम बिरयानी बेहद सामग्री नोड़को बरण मोदी नानी अखी तकोलता बासुमती अखी तकोलता नानी एर ग्लसु अखी तकोलता ग्लसली नानु एर ग्लस अखी तकनी इन वन टाइम वाश्मी इको अखी नर नानी अर्ध के जी अस्टु मटन तकनी विजिल चेना बेयसकीन स्वल्प नीर हाकि बेयसि इकनी स्टोव मेले नानु पात्र इकनी अदे स्वल्प नीर कूड़ा हाकी वोलेंटू बैडे मेणिनका हाकता अदान बसनीर चेन बेयसकोल्तनी स्वल्प नोड़ी रीतिया कदीता है नानीव स्टवन आफ्मकू मिक्सी जार हाकती मेणिनकाये मिक्सी जार हाकड़े नान स्वल लाइट पेस्ट मतनी स्वल्प इवगर हाकतीर हाँबिटू चेन पेस्ट मतनी रीतिया हाकु इन सैडलिटी ना नानी पात्र इटकी अदे स्पून आगोस्टू कूड़ा हाकता नानी स्पून तुप हाकता तुप एणे एर चेन बस आगे बस आगे इवगे एर पलावेले एर चके एर लवंग एर ऐलकिन हाकी नर मुरी नाकु चिख ईरुन कटमी हाकतने चेना फ्राई मोबाइल एणेली चेनास्वल लाइटी फ्रई आदमे शुंठि बेुले पेस्टन कूड़ा हाकता शुंठि बेळ्ळुळ्ळि पेस्ट नानिल्लि 1 स्पून आगोष्टु तगोंडिदीनि शुंठि बेळ्ळुळ्ळि पेस्ट हसि स्मेल एल्ल होगोगंट नावु चेन्नागि फ्राई माड्कोबेकु नोडि ई रीतियागि आगिदे इदक्के नानु इवाग 2 हसि मेणसिनकायिन उद्दवागि कट् माडि ई रीतियागि हाकोळ्ता इदीनि हसि मेणसिनकायि हाकोंडिद्दाद्मेले स्वल्प अरिशिण पौडर हागे रुचिके तक्कष्टु उप्पन्न हाकोंडु एल्ल चेन्नागि मिक्स माड्कोंडु फ्राई माड्कोबेकु यह रीतियामे बैडे मेणिनका पेस्टन हाकता बैडे मेणिनका पेस्टेल हाकदे चेन फ्रई मी नोड़ी रीतिया चेन फ्रई मेले नर यह रीतिया बिटोदे टमाटोन हाकता टमाटोन कटमी हाकता टमाटो हण्णन हाकिदादमेले नीटागि एल्ल चेन्नागि मिक्स माड्कोळ्ळि नीवु बेकंद्रे रेड चिल्ली पौडर कूड 1 स्पून अष्टु हाकोबहुदु नानु इल्लि हसि मेणसिनकायि खार इरोदु 2 हाकोंडिदीनि हागागि साकागुत्ते निमगे बेकंद्रे रेड चिल्ली पौडर 1 स्पून हाकोंडु हागे 2 खारद हसि मेणसिनकायिन कूड हाकोबहुदु हागे स्वल्प कोत्तंबरि सोप्पन्न कट् माडि कूड हाकोळ्ता इदीनि कोत्तंबरी सोप्पेल्ल चेन्नागि मिक्स माड्कोंडिद्दाद्मेले स्वल्प पुदीन सोप्पन्न हाकोंडु नीटागि मिक्स माड्कोळ्तीनि पुदीन हाकोळ्ळोद्रिंद तुंबा टेस्ट इरुत्ते हागे आ फ्लेवर कूड तुंबा चेन्नागिरुत्ते इल्लि नानु धनिया पौडर 2 स्पून अष्टु हाकोळ्ता इदीनि इदु नानु मनेयल्ले माडि इट्कोंडिरोदु इदक्के नानु एनेनु हाकोंडिदीनि अंद्रे क्विक आगि हेळ्तीनि धनियान स्वल्प तवादल्लि रोस्ट माड्कोंडिदीनि नंतर अदन्न तक्कोंडु चक्के स्वल्प मेणसु स्वल्प लवंग स्वल्प हाकोंडिदीनि हागे 1 स्पून आगोष्टु गसगसे कूड हाकोंडिदीनि कल्लुप्पु ओंदु स्वल्प हाकोळ्तीनि इदिष्टन्न नानु स्वल्प लाइटागि तवदल्लि फ्राई माड्कोंडु एल्ल फ्राई माड्कोंडिरोदन्न ओंदु मिक्सी जार तगोंडु अदरल्लि हाकोंडु चेन्नागि पौडर माड्कोंड्रे धनिया पौडर रेडी आगुत्ते इदन्न नानु नेक्स्ट वीडियोदल्लि हाक्तीनि धनिया पौडर माडिरोदन्न इवाग नानु क्विक आगि हागेने हेळिदीनि इवाग नोडि ई रीतियागि फ्राई आगिदे इदक्के नानु
ಆವಾಗಲೇ ಬ್ಯಾಳೆ ಮೆಣಸಿನಕಾಯಿ ಹಾಕಿ ಇಟ್ಕೊಂಡಿರುವಂತಹ ಬಟ್ಲಿಗೆನೇ ನಾನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಆ ಬಟ್ಲಿಗೆನೇ ಮಿಕ್ಸ್ ಮಾಡಿ ಹಾಕೊಳ್ತಾ ಇದ್ದೀನಿ. ಒಂದು ಬಟ್ಲಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಒಂದು 3 ಸ್ಪೂನ್ ಆಗೋಷ್ಟು ಮೊಸರನ್ನು ಹಾಕೊಳ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಬಿರಿಯಾನಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಹೊರಗಡೆ ಏನು ತಿಂತೀರಾ ಅದೇ ಟೇಸ್ಟ್ ಇರುತ್ತೆ. ಇಲ್ಲಿ ನೋಡಿ ಈ ರೀತಿಯಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಬೇಯಿಸಿ ಇಟ್ಕೊಂಡಿರುವಂತಹ ಮಟನ್ನ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು 5 ಮಿನಿಟ್ ಆದರೂ ಬೇಯಿಸ್ಕೋಬೇಕು. ಇದನ್ನು ನಾನು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ, ಇದು ಬೇಯಬೇಕು. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ನೀರು ಒಂದು ಸ್ವಲ್ಪ ಕಾದಿದೆ ಅಂತ ಗೊತ್ತಾದಮೇಲೆ 2 ಲವಂಗ, 1 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪಲಾವ್ ಎಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅಕ್ಕಿ ಉದುರುದ್ರಾಗಿರಬೇಕು ಅಂದರೆ ಸ್ವಲ್ಪ ಎಣ್ಣೆ ಕೂಡ ಹಾಕೋಬೇಕಾಗುತ್ತೆ. ಇದನ್ನು ನಾನು ಒಂದು ಟೈಮ್ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಕುದಿ ಬಂದಮೇಲೆ ಅಕ್ಕಿನ ಹಾಕ್ಕೊಳ್ತೀನಿ. ಅಕ್ಕಿನ ಹಾಕ್ಕೊಂಡಿದ್ದಾದಮೇಲೆ ಎಲ್ಲ ಒಂದು ಟೈಮ್ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿನ ನಾವು ಒಂದು 70% ಅಷ್ಟು ಬೇಯಿಸ್ಕೋಬೇಕಾಗುತ್ತೆ. ಇದನ್ನು ಪ್ಲೇಟ್ನ ಕ್ಲೋಸ್ ಮಾಡ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ಅಕ್ಕಿ ಕುದಿ ಬರ್ತಾ ಇದೆ. ಇದು ಇವಾಗ ರೆಡಿಯಾಗಿದೆ. ನೀವು ಒಂದು ಟೈಮ್ ಕೈಯಲ್ಲಿ ಚೆಕ್ ಮಾಡಿ ಒಂದು ಅರ್ಧದಷ್ಟು ಬೆಂದಿರಬೇಕು ಅಕ್ಕಿ, ಫುಲ್ಲು ಬೇಯಿಸ್ಕೋಬಾರ್ದು. ಒಂದು 70% ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ನಾನು ಇವಾಗ ನೀರನ್ನ ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ಮಟನ್ ರೆಡಿಯಾಗಿದೆ, ಇದು ಇಷ್ಟ ಆಗಿರಬೇಕು. ಅರ್ಧದಷ್ಟು ಗ್ರೇವಿನ ಒಂದು ಬೌಲ್ಗೆ ನಾನು ತಗೊಳ್ತೀನಿ. ಹಾಗೆ ಇನ್ನೂ ಅರ್ಧದಷ್ಟು ಗ್ರೇವಿ ಪಾತ್ರೆಯಲ್ಲೇ ಬಿಡ್ತೀನಿ. ಕೆಳಗಡೆ ಪಾತ್ರೆಯಲ್ಲಿ ನಾನು ಸ್ವಲ್ಪ ಮಾತ್ರ ಅದರಲ್ಲಿ ಬಿಡ್ತೀನಿ. ಇನ್ನು ಮಿಕ್ಕಿದ್ದು ಒಂದು ಅರ್ಧ ಬೌಲಲ್ಲಿ ತಗೊಳ್ತಾ ಇದ್ದೀನಿ. ರೈಸ್ನ ನಾವು ಬೇಯಿಸಿ ಇಟ್ಕೊಂಡಿರೋದನ್ನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು 30% ಅಷ್ಟು ಬೆಂದರೆ ಸಾಕಾಗುತ್ತೆ, ರೈಸ್ ರೆಡಿ ಆಗುತ್ತೆ ಆವಾಗ. ಇದನ್ನು ಈ ರೀತಿಯಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ರೈಸ್ನೆಲ್ಲ ಈ ರೀತಿಯಾಗಿ ಲೆವೆಲ್ಲಾಗಿ ಅನ್ಕೋಬೇಕು. ಹಾಗೆ ನಾವು ಸ್ಟೌರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ ರೈಸ್ನ ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ಪೂನ್ ಮುಖಾಂತರ ಈ ರೀತಿಯಾಗಿ ಮಾಡ್ಕೋಬೇಕು. ಲೈಟಾಗಿ ಮಾತ್ರ ಮಾಡ್ಕೋಬೇಕು, ಫುಲ್ಲು ಮಿಕ್ಸ್ ಮಾಡಬಾರ್ದು. ಈ ರೀತಿಯಾಗಿ ಲೈಟಾಗಿ ಮಾಡ್ಕೋಬೇಕು. ನಂತರ ನಾವು ಸೈಡಲ್ಲಿ ಗ್ರೇವಿನ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ನಾನು ಇವಾಗ ಮೇಲೆಗಡೆ ಎಲ್ಲನೂ ಹಾಕ್ಕೊಳ್ತೀನಿ. ಆ ಗ್ರೇವಿ ಎಲ್ಲ ನೀಟಾಗಿ ಹಾಕ್ಕೋಬೇಕು, ಒಂದೇ ಕಡೆ ಹಾಕೋಬೇಡಿ, ಎಲ್ಲ ಕಡೆನೂ ಹಾಕ್ಕೋಬೇಕು ಅದನ್ನು. ಈ ರೀತಿಯಾಗಿ ಎಲ್ಲ ಗ್ರೇವಿ ಎಲ್ಲ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನ್ ಮುಖಾಂತರ ಈ ರೀತಿಯಾಗಿ ಸೈಡಲ್ಲಿ ಮಾತ್ರ ಲೈಟ್ ಲೈಟಾಗಿ ಈ ರೀತಿಯಾಗಿ ಅನ್ಕೋಬೇಕು. ಇವಾಗ ಇದಕ್ಕೆ ನಾವು ಲೈಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಮೇಲೆಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಅರ್ಧ ನಿಂಬೆಹಣ್ಣನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಕಡೆ ನಿಂಬೆಹಣ್ಣನ್ನು ಹಾಕ್ಬೇಡಿ, ರೌಂಡ್ಗೆ ಹಾಕ್ಕೊಳ್ಳಿ, ಎಲ್ಲ ಕಡೆ ಮಿಕ್ಸ್ ಆಗಬೇಕಲ್ವ ಆಮೇಲೆ. ಹಾಗಾಗಿ ನಂತರ ಪ್ಲೇಟ್ನ ಕ್ಲೋಸ್ ಮಾಡಿ ಅದ್ರ ಮೇಲೆ ಭಾರವಾಗಿರುವಂತಹ ಏನಾದರೂ ಒಂದು ವಸ್ತುನ ಇಕ್ಕಿದ್ದೀನಿ. 10 ಮಿನಿಟ್ ಆದಮೇಲೆ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ರೈಸ್ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ದಮ್ ಬಿರಿಯಾನಿ ರೆಡಿಯಾಗಿದೆ. ಎಲ್ಲ ಫುಲ್ಲು ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಡಿ, ಲೈಟಾಗಿ ಮಿಕ್ಸ್ ಮಾಡಿ.
ಹೊರಗಡೆ ಸಿಗೋ ಥರನೇ ಮನೇಲಿ ಈ ರೀತಿಯಾಗಿ ಮಾಡ್ಕೋಬೋದು. ಹೊರಗಡೆ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಮನೇಲಿ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ರೆಸಿಪಿ ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಪ್ಪದೇ ತಿಳಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮುಖಾಂತರ ತಿಳಿಸಿ. ಥ್ಯಾಂಕ್ ಯು.